वेलकम बैक नेम्मदिया बदुकन्ने हाळु माडिदे ई कोरोना हेम्मारी देवदुर्ग तालूकिन हुलिगुड्ड ग्रामद वीरण गौड मस्कियल्लि अतिथि उपन्यासकरागि केलस निर्वहिसुत्ता इद्दरु आदरे ईग वीरण गौड कुरि मेयिसो केलस माडुत्तिद्दारे ದಿನಕ್ಕೆ 200 ರೂಪಾಯಿ ಕೂಲಿ ಕೊಡ್ತಾರೆ ಇಬ್ಬರು ಮಕ್ಕಳಿರುವ ಕುಟುಂಬ ನಿರ್ವಹಿಸೋದೇ ಕಷ್ಟ ಆಗಿದೆ ಅನ್ನೋದು ಇವರ ಆಳಲು 9 ವರ್ಷಗಳ ಕಾಲ ಅತಿಥಿ ಉಪನ್ಯಾಸಕರಾಗಿದ್ದವರು ಈಗ ಕುರಿಗಾಹಿ ಆಗಿರೋದು ಬೇಸರದ ಸಂಗತಿಯಾಗಿದೆ ಇದರ ಬಗ್ಗೆ ಮಾತನಾಡೋಕೆ ನಮ್ಮ ಜೊತೆ ಈಗ ಅತಿಥಿ ಉಪನ್ಯಾಸಕರಾಗಿದ್ದುಕೊಂಡು ಈಗ ಕುರಿ ಮೇಯಿಸೋದಕ್ಕೆ ಹೋಗ್ತಾ ಇರುವಂತ ವೀರನಗೌಡ ಅವರೇ ಫೋನ್ ಸಂಪರ್ಕದಲ್ಲಿದ್ದಾರೆ ವೀರನಗೌಡ ಅವರೇ ಕೊರೋನಾದಿಂದಾಗಿ ಈ ತರ ಸಂಕಷ್ಟ ಎದುರಾಗಿದೆಯಾ ಈಗಲೂ ಕೂಡ ಅಂತಹದ್ದೇ ಪರಿಸ್ಥಿತಿ ಇದೆಯಾ ನಿಮಗೆ ಮೇಡಂ ನಮಸ್ಕಾರ ಮೇಡಂ ನಮಸ್ತೆ ಹೇಳಿ ಸರ್ ಮೇಡಂ ನಮಗೂ ಈಗ 6 ತಿಂಗಳಿಂದ ಯಾವುದೇ ಸರ್ಕಾರಗಳಿಂದ ವೇತನವಿಲ್ಲ ಮೇಡಂ ಹ್ಮ್ ಉಪನ್ಯಾಸಕ ವೃತ್ತಿ ಬಿಟ್ಟು ನಮಗೆ ಬೇರೆ ಏನು ಕೆಲಸನೋ ಬರೋದಿಲ್ಲ ಮೇಡಂ ಹ್ಮ್ ಹಾಗಾಗಿ ಮೇಡಂ ನಮ್ಮ ಜೀವನ ನಡೆಸಲಕ್ಕೆ ಬಹಳ ಕಷ್ಟ ಆಗ್ತಿದೆ ಮೇಡಂ ಈಗ ಹ್ಮ್ ಮನೆಯಲ್ಲಿ ಅಪ್ಪ ಅಮ್ಮ ಮತ್ತೆ ಜೊತೆಲೇ ನಾವು ಫ್ಯಾಮಿಲಿ ಕೂಡ ಇದೆ ಮೇಡಂ ಓಕೆ ಹಾಗಾಗಿ ಮೇಡಂ 6 ತಿಂಗಳಿಂದ ವೇತನ ಬಂದಿಲ್ಲ ಹಾಗಾಗಿ ಜೀವನ ಯಾವುದೇ ರೀತಿ ಈಗ ವೇತನವನ್ನ ಕೊಡಬೇಕು ಅನ್ನುವಂತ ಅದನ್ನ ಕೂಡ ಹೇಳಲಾಗಿದೆ ಅಲ್ವಾ ಕಾಲೇಜುಗಳಲ್ಲಿ ಕೊಡಬೇಕು ಅಂತ ಹೇಳಿ मैडम ಕೊಡಬೇಕು ಅಂತ ಹೇಳಿ ಮೇಡಂ ಮೊನ್ನೆ ಅಧಿವೇಶನದಲ್ಲಿ ಮುಖ್ಯಮಂತ್ರಿ ಅವರು ಕೂಡ ಹೇಳಿದ್ದಾರೆ ಮೇಡಂ ಹ್ಮ್ ಆದರೂ ಕೂಡ ಮೇಡಂ ಇನ್ನುವರೆಗೆ ಯಾವುದೇ ವೇತನ ಬಿಡುಗಡೆ ಆಗಿರತಕ್ಕಂತ ಆದೇಶಗಳು ನಮ್ಮ ಕಾಲೇಜಿಗೆ ಬಂದಿಲ್ಲ ಮೇಡಂ ಹ್ಮ್ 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 ಹಾಗಾಗಿ ಮೇಡಂ ಈಗ ಮನೆಯಲ್ಲಿ ಕುಂತು ಏನಪ್ಪಾ ಖಾಲಿ ಕುಂತ್ರೆ ಜೀವನ ನಡೆಸಕ ಆಗೋದಿಲ್ಲ ಮೇಡಂ ನಿಜ ಹ್ಮ್ ಹಾ ಹಾಗಾಗಿ ಮೇಡಂ ಅಲ್ಲೇ ನಮ್ಮ ಊರಲ್ಲಿ ಒಬ್ಬರು ಮೇಡಂ ನಮ್ಮ ಊರಿನವರೇ ಒಬ್ಬರು ಇರಿ ಅವರ ಮುಖಂಡರಾಗಿರತಕ್ಕಂತ ನಾವು ಕೇಳ್ಕೊಂಡೆ ಮೇಡಂ ಈ ರೀತಿಯಾಗಿ ಕೆಲಸ ಇಲ್ಲ ಏನಿಲ್ಲ ಕಾಲೇಜ್ ಕೂಡ ಬಂದ್ ಆಗಿವಿ ಅಂತ ಕೇಳ್ಕೊಂಡಾಗ ಮೇಡಂ ಅವರು ಕೂಡ ಮೇಡಂ ಮನೆಯಲ್ಲಿ ಏನಪ್ಪಾ ಅಂದ್ರೆ ಈ ರೀತಿ ಇದೆ ನೀವು ಅಂತ ಹೇಳಿ ನಮ್ಮಲ್ಲಿ ಗುಡಿಕಾಯಕ್ಕೆ ನೀವು ಬರ್ತೀರಿ ಅಂತ ಕೇಳಿದಾಗ ಮೇಡಂ ಅನಿವಾರ್ಯ ನಮ್ಗೆ ಬೇರೆ ಕೆಲಸ ಬರದೆ ಒಂದು ಪರಿಸ್ಥಿತಿಯಲ್ಲಿ ಅದಕ್ಕಾಗಿ ನಮ್ಮಂದ್ರೆ ಡೈಲಿ 200 ರೂಪಾಯಿ ಕೂಲಿ ಕೊಡ್ತಾ ಇದ್ದಾರೆ ಮೇಡಂ ಅದಕ್ಕಾಗಿ ಮೇಡಂ ನಾವು ಆ ಕೆಲಸಕ್ಕೆ ಹೋಗ್ತಾ ಇದೀವಿ ಮೇಡಂ ಈಗ ನಿಜ ಅದ್ರದ್ದು ಕಷ್ಟದ ಸಂದರ್ಭ ಈ ಸಂದರ್ಭದಲ್ಲಿ ಅತಿಥಿ ಉಪನ್ಯಾಸಕರಾಗಿದ್ದುಕೊಂಡು ಈ ತರದ ಕೆಲಸ ಮಾಡಬೇಕು ಕಷ್ಟ ಆಗುತ್ತೆ ಅಂತ ಹೇಳಿ ನಿಜ ಥ್ಯಾಂಕ್ ಯು ಸೋ ಮಚ್ ವೀರನಗೌಡ ಅವರೇ ನ್ಯೂಸ್ 18 ಜೊತೆ ಮಾತನಾಡಿದಕ್ಕಾಗಿ